ಪ್ರಧಾನಿಯನ್ನು ನೋಡ್ಲಿಕ್ಕೆ ಮಾನ ಮರ್ಯಾದೆ ಇದೆಯಾ ಅವರಿಗೆ? ಮಾನ ಮರ್ಯಾದೆ ಇದೆಯಾ ಅವರಿಗೆ? ಯಾಕೆ ನೇತಾಡೋದು? ಏನ್ ಗೊತ್ತಿಲ್ವಾ ನೇತಾಡ? ನೀವು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಒಂದು ಎದುರು ನಿಂತು ಮಾತಾಡ್ಲಿಕ್ಕೆ ಬರೋದಿಲ್ಲ ನಿಮಗೆ? ಮತ್ತೆ ಯಾಕೆ ಮೂರು ಬಾರಿ ಇಲ್ಲಿ ನಾಯ್ಕೆ ಆಗಿ ಹೋಗಿದ್ದು, ಜನರನ್ನು ಮೋಸ ಮಾಡಿ ಇಲ್ಲಿ ಅವರ ಆ ಬೋಟನ್ನು ಕಸ್ತುಕೊಂಡು ಹೋದ್ರಲ್ಲ, ಯಾವ ಉದ್ದೇಶದಿಂದ ಹೋಗಿದ್ದೀರಿ? ನೀವು ಹೋದ ಉದ್ದೇಶವಾದ ನೀವು ಎಲ್ಲರೂ ಇಲ್ಲಿ ಬಂದು ಬೂಟಾಟಿಕೆ ಮಾಡ್ಲಿಕ್ಕೆ, ಈ ತಹಸೀಲ್ದಾರ ಬಾಗಿಲು ಹಾಕಿದ ಬಾಗಿಲಿನ ಎದುರಿನಲ್ಲಿ ನಿಂತು ಬೂಟಾಟಿಕೆ ಮಾಡ್ಲಿಕ್ಕೆ ಬಂದಿರಲ್ಲ ನಿನ್ನೆ? ಇನ್ನೊಂದು 500 ಜನರನ್ನು ಸೇರಿಸಿ ಇಲ್ಲಿ ಬೊಬ್ಬೆ ಹಾಕಿದ್ರಲ್ಲ, ನಿಮ್ಮ ಬೊಬ್ಬೆಯಿಂದ ಏನು ಖುಷಿ ಆಗ್ತಾ? ಸೌಜನ್ಯರಿಗೆ ಯಾವ ರೀತಿ ನ್ಯಾಯ ಸಿಕ್ತು? ಸೌಜನ್ಯರಿಗೆ ನ್ಯಾಯ ಸಿಗೋದಿಲ್ಲ ಅಂತ ಹೇಳಿದ್ರು ಇರ್ಬಾರ್ದು. ನಾನು ಮಾಡಿದ್ದೇನೆ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ ನನಗೆ ಅವರು ಮಾತನ್ನು ಹೇಳಿದರು, ಬಿಜೆಪಿ ಸಭೆಯಲ್ಲಿ ವಸಂತಬಂಗೇರಿಗೆ ಜೀವ ಭಯ ಇದ್ರೆ ಸರ್ಕಾರದ ಭದ್ರತೆ ಕೊಡಿಸ್ತೇವೆ. ನಳಿನ್ ಕುಮಾರ್ ಕಟೀಲ್, ಅಯ್ಯೋ ಮಾರಾಯ, ನಿಮ್ಗೆ ಭದ್ರತೆಯನ್ನು ನಾನು ಕೊಡಿಸ್ತೇನೆ ಅಂತ ಹೇಳ್ತಾ ಇದ್ದೇನೆ. ನೀವು ಕೇಳ್ಬೇಕಾದ ಬುಕ್ಕು ಕೇಂದ್ರ ಸರ್ಕಾರ, ನಿಮ್ಗೆ ಸಂಬಂಧಪಟ್ಟ ಸರ್ಕಾರ ಇರುವಂತದ್ದು ಕೇಂದ್ರ ಬಿಜೆಪಿ ಸರ್ಕಾರ, ಸನ್ಮಾನ್ಯ ಮೋದಿಯವರು, ಪ್ರಧಾನಮಂತ್ರಿಗಳು, ನೀವು ಅವ್ರ ಹತ್ರ ಹೋಗಿ ಮಾತಾಡುವಂತ ಧೈರ್ಯ ಇಲ್ಲದ, ಶಕ್ತಿ ಇಲ್ಲದ, ಶಕ್ತಿಹೀನರು ನೀವು ಅಂತ ಹೇಳುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೊಟ್ಟು ನೀವು ಮರ್ಯಾದೆ ಕೊಟ್ಟು ನನ್ನನ್ನು ಕರ್ಕೊಂಡು ಹೋಗ್ತೀರ? ಯಾವ ಯೋಗ್ಯತೆ ನಿಮ್ದು? ಯಾವ ಯೋಗ್ಯತೆ ನಿಮ್ದು? ಮೋದಿ ಎದುರಿಗೆ ಹೋಗ್ಲಿಕ್ಕೆ ಧೈರ್ಯ ಇಲ್ಲ ನಿಮಗೆ? ನೀವು ಧೈರ್ಯ ಇದ್ದರೆ ಯಾಕೆ ಬಿಜೆಪಿ ನಮ್ಮ ಸಿಬಿಐ ತನಿಖೆಗೆ ನಾನು ಕೊಡಿಸಿದೆ ಅಲ್ಲ, ಅದನ್ನು ಚೆನ್ನಾಗಿ ತನಿಖೆ ಮಾಡಿಸ್ಬೋದಿತ್ತಲ್ಲ, ನ್ಯಾಯವಾದ ಒಂದು ತನಿಖೆ ಮಾಡಿಸಿ ಆ ಸೌಜನ್ಯ ನೀವು ಯಾಕೆ ಕೊಡಿಸ್ಬೋದಿತ್ತ? ಯಾಕೆ ಮಾಡಲಿಲ್ಲ ನೀವು? ಇದಕ್ಕೆ ಗೊತ್ತಾರಿಲ್ಲ, ಈಗ ಇಲ್ಲಿ ನನ್ನನ್ನು ನನಗೆ ರಕ್ಷಣೆ ಕೊಡಿಸ್ಲಿಕ್ಕೆ ಬಂದಿದ್ದಾರೆ. ಅರ್ಥ ಮಾಡಿ, ಇವ್ರು ಹೋಗಿ ಮಾತಾಡಬೇಕಾದ್ದು ನರೇಂದ್ರ ಮೋದಿ ಅವ್ರ ಹತ್ರ. ನನಗೆ ಕಾಣುತ್ತದೆ ಈ ಸಂಸದ ನಳಿನ್ ಕುಮಾರ್ ಕಟೀಲ್ರಿಗೆ, ಈ ಜಿಲ್ಲೆಯ ಮತ್ತು ಉಡುಪಿ ಜಿಲ್ಲೆಯ ಶಾಸಕರುಗಳಿಗೆ, ನಮ್ಮ ಕ್ಷೇತ್ರದ ಶಾಸಕರಿಗೆ ಅವರ ಮೇಲೆ ವಿಶ್ವಾಸ ಇಲ್ಲ. ಯಾರ ಮೇಲೆ? ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ, ಮೋದಿಯವರ ಮೇಲೆ ವಿಶ್ವಾಸ ಇಲ್ಲ. ಆದ್ರಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬೇಡ್ತಾ ಇದ್ದಾರೆ, ಸ್ವಾಮಿ ನಮಗೆ ನ್ಯಾಯ ಕೊಡಿ. ಮಾನ ಮರ್ಯಾದೆ ಇದೆಯಪ್ಪ ನಿಮಗೆ, ನೀವು ಬೇಡುವಂತದ್ದು ಸಿದ್ದರಾಮಯ್ಯರಲ್ವಾ ಅಲ್ಲ ಮೋದಿಯವರ. ಕೇಂದ್ರ ಸರ್ಕಾರದ ಈ ತನಿಖೆಯಲ್ಲಿದೆ ವಿಚಾರ, ಇನ್ನೂ ಕೇಂದ್ರ ಸರ್ಕಾರದ ವಶ ಇದೆ. ನಾವು ಸಿಬಿಐಗೆ ಒಪ್ಪಿಸಿ ಆಗಿದ್ರೆ, ಸಿದ್ದರಾಮಯ್ಯ ಒಪ್ಪಿಸಿದ್ದಾರೆ, ಅಲ್ಲಿ ತನಿಖೆ ನಡೀಬೇಕು. ಅಲ್ಲಿ ತನಿಖೆ ಮಾಡಿ ನಮಗೆ ಕಳಿಸಿದ್ರೆ ಮಾತ್ರ ನಾವು ಇಲ್ಲಿ ಇದನ್ನು ಪುನಃ ತನಿಖೆ ಮಾಡಿಸುವಂತ ಅವಶ್ಯಕತೆ ಆಗ್ತದೆ ಹೊರತು, ನಾವು ನೇರವಾಗಿ ರಾಜ್ಯ ಸರ್ಕಾರದಿಂದ ತನಿಖೆ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗಾದ್ರೆ ನಿಮಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಮೇಲೆ ವಿಶ್ವಾಸನ? ಮೋದಿಯನ್ನು ಬಿಟ್ಟರೆ ಬನ್ನಿ, ನಿಮ್ಮನ್ನೆಲ್ಲ ಸ್ವಾಗತ ಮಾಡ್ಲಿಕ್ಕೆ ನಾನು ರೆಡಿ ಆಗ್ತೇನೆ. ಬೆಂಗಳೂರಿಗೆ ಬನ್ನಿ, ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಿ ನಿಮಗೆಲ್ಲ ಹಾರ ತುರಾಯಿ ಮಾಲೆ ಆಗಿಲ್ಲ ಎಲ್ಲವನ್ನು ಹಾಕ್ಸುವಂತ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಅಂತ ಮಾತನ್ನು ಹೇಳ್ತೇನೆ. ಹಾಗಾದ್ರೂ ನೀವು ಬನ್ನಿ, ನಮ್ಮ ಬದಿಯಲ್ಲಿ ನಿಲ್ಲಿಸ್ತೇನೆ, ನಿಮಗೆಲ್ಲಷ್ಟು ಸೇರಿ ಪಕ್ಷವನ್ನು, ನಮ್ಮ ಸರ್ಕಾರಕ್ಕೆ ಸಹಕಾರ ಕೊಡಿ, ಆ ಮುಖೇನಾದರೂ ಸೌಜನ್ಯವಾಗಿ ನ್ಯಾಯ ಸಿಗಲಿ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ರೀತಿಯಲ್ಲಿ ನಾಟಕ ಮಾಡುವಂತದ್ದು ಅಧಿಕಾರಕ್ಕೆ ಬಂದ ಕೂಡಲೇ ಪ್ರಥಮವಾಗಿ ನಿಷ್ಠಾವಂತ ಅಧಿಕಾರಿ ಮುರುಗನ್ರ ಬದಲಾವಣೆ ಆಯಿತು. ಯಾಕಾಯ್ತು? ನಿಷ್ಠಾವಂತ ಅಧಿಕಾರಿಯ ಬದಲಾವಣೆ ಆಯಿತು, ಇದರ ಉದ್ದೇಶ ಏನು? ಯಾರು ಮಾಡಿದ್ರು? ಎಲ್ಲ ಪ್ರಶ್ನಾರ್ಥ ಅಲ್ಲಿಂದ ಪ್ರಾರಂಭ ಆಯಿತು ಈ ತನಿಖೆ. ಅಲ್ಲ ಹಿಡಿಲಿಕ್ಕೆ 11 ವರ್ಷ ತನಿಖೆ ನಡೆಸಿ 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 ಏನಾಯ್ತು? ಪಾಪ ಸಂತೋಷ ಅವರನ್ನು ದಸ್ತಗಿರಿ ಮಾಡಿದ್ರು. ಪೊಲೀಸರು ಹೇಳಿದ್ದೆ ಅವರನ್ನೇ, ಸಿಐಡಿ ಅವರು ಹೇಳಿದ್ದವರನ್ನೇ, ಇವರು ಕರ್ಕೊಂಡು ಹೋದವರನ್ನೇ. ಆರೋಪಿಯೇ ಅಲ್ಲ, ನಮ್ಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ನಾವು ಆರೋಪಿ ಅಲ್ಲ ಅಂತ ಹೇಳಿದ್ರು, ಕೇಳೋರಿಲ್ಲ. ಆ ಸಂದರ್ಭ ಆ ರೀತಿ ಆಯ್ತು. ಆದ್ರೆ ಸಂತೋಷ ಅವ್ರು ನಿರಪರಾಧಿ ಅಂತ ಹೇಳುವಂತ ರೀತಿಯಲ್ಲಿ ಮತ್ತೆ ಬಿಟ್ಟು ಕಳಿಸಿ. ಹಾಗಾದ್ರೆ ಆರೋಪಿ ಯಾರು? ಆರೋಪಿಯನ್ನು ಯಾರು ದಸ್ತಗಿರಿ ಮಾಡಲಿಲ್ಲ? ಈ ಸಿಬಿಐ ಏನ್ ಮಾಡಿತ್ತು? ನಿಷ್ಠಾವಂತ ಪ್ರಾಮಾಣಿಕ ಒಂದು ಸಂಸ್ಥೆ, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಇರುವಂತದ್ದು, ಯಾವ ರೀತಿಯ ಕೆಲಸವನ್ನು ಮಾಡಿತ್ತು? ಮೋದಿಯವರು ಏನ್ ಮಾಡಿದ್ರು? ನಮ್ಮ ಪ್ರಧಾನಿ ಯಾಕೆ ಹೀಗಾಯ್ತು? ಯಾಕೆ ಹಳ್ಳ ಹಿಡಿಯಿತು?
ಯಾರಿದಕ್ಕೆ ಕಾರಣಕರ್ತರು ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕು. ಇದು ನಾವು ತಿಳ್ಕೊಳ್ಬೇಕು. ಆ ರೀತಿ 11 ವರ್ಷಗಳ ತೀರ್ಪು ಬಂತು. ನಂತರ ತೀರ್ಪು ಬಂತು, ಸೌಜನ್ಯರಿಗೆ ಅವಳ ಹೆತ್ತವರಿಗೆ ನ್ಯಾಯ ಸಿಗಲಿಲ್ಲ ಅಂತ ಹೇಳುವಂತ ಮಾತನ್ನು ಸಂಬಂಧ ಹೇಳ್ತಾ ಇದ್ದೇನೆ. ನಿನ್ನೆ ತಾನೇ ಇಲ್ಲೊಂದು ಹೋರಾಟ ನಡೆದಿತ್ತು. ಎಂದು ಓದದ ಮಾಣಿ ಅಮಾವಾಸ್ಯ ದಿನದಂದು ಓದಿದ್ದ ಅಂತ ಒಂದು ಗಾದೆ ಕೇಳಿದ್ದೇನೆ. ನಾನು ಯಾವತ್ತೂ ಓದ್ತಿರ್ಲಿಲ್ಲ, ಅಮಾವಾಸ್ಯ ದಿನ ಓದಿಲ್ಲ. ಎಷ್ಟು ಓದ್ಯಾನವ? ಎಂದು ಓದದ ಮಾಣಿ ಅಮಾವಾಸ್ಯ ದಿನ ಓದಿದ್ರೆ ಅವನ ಓದು ಮುಗಿತ್ತ? ನೀವು ಓದಿ ಬರದ್ರಿ. ನಿನ್ನೆ ಇಲ್ಲಿ ಬೀಗ ಇತ್ತು, ಇದು ತಹಶೀಲ್ದಾರ ಆಫೀಸ್, ನೀನೀ ವಿಧಾನಸೌಧ. ಬೀಗ ಹಾಕಿದ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಮತ್ತು ನೆರೆ ಜಿಲ್ಲೆಯ ಎಲ್ಲ ಬಿಜೆಪಿ ಶಾಸಕರು ಇಲ್ಲಿ ಬಂದಿದ್ರು. ನಮ್ಮ ರಾಜ್ಯದ ನಮ್ಮ ಸಂಸದ ನಳಿನ್ ಕುಮಾರ್ ಕಟೀಲ್, ಈ ರಾಜ್ಯದ ಬಿಜೆಪಿ ಅಧ್ಯಕ್ಷರು ಇಲ್ಲಿ ಬಂದಿದ್ರು. ಎಲ್ಲರೂ ಭಾಷಣ ಬಿಗಿದ್ರಯ್ಯ ಬಿಗಿದ್ರು, ಬಿಗಿದ್ರಯ್ಯ ಬಿಗಿದ್ರು ಅಂತ ಹೇಳ್ತೇನೆ. ನಳಿನ್ ಕುಮಾರ್ ಕಟೀಲ್ ಅವರೇ, ನೀವು ಮೂರನೇ ಬಾರಿ ಇಲ್ಲಿ ಎಂ ಪಿ ಆದರು. 11 ವರ್ಷ ಆಯ್ತು ಸೌಜನ್ಯ ಕೊಲೆಯಾಗಿ. ಎಲ್ಲಿ ಹೋಗಿದ್ದೀರಿ ನೀವು? ನಿಮ್ಮ ಅಕ್ಕ ಮನೆಗೆ ಹೋಗಿದ್ದೀರಾ? ನೀವು ಪಾರ್ಲಿಮೆಂಟ್ಗೆ ಹೋಗ್ತಾ ಇರ್ಲಿಲ್ವಾ? ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡ್ಲಿಕ್ಕೆ ನಿಮಗೆ ಅವಕಾಶ ಕೊಡ್ಲಿಲ್ವಾ ಮೋದಿಯವರು? ಕೊಡ್ಲಿಲ್ವಾ? ಸ್ಪೀಕರ್ ಕೊಡ್ಲಿಲ್ವಾ? ನೀವು ಕೇಳಿದ್ದೀರಾ? ಕೇಳಿದ್ದರ ಕಂಠೆ ಖಂಡಿತ ಸಂಸತ್ತಲ್ಲಿ ಮಾತಾಡಕ್ಕೆ ಅವಕಾಶ ನೀಡಿರ್ತಿತ್ತು. ನೀವು ಮಾತಾಡಬೇಕೆಲ್ಲಿ? ಎಂದು ಓದದ ಮಾಣಿ ಅಮಾವಾಸ್ಯ ದಿನದಂದು ಓದಿದಂತೆ ಇಲ್ಲಿ ತಾಲೂಕಾಫೀಸಿಗೆ ಬೀಗರಿದ್ದ ಆದಿತ್ಯವಾರ ದಿನ ಮಾತ್ರ ನೀವು ಇದಕ್ಕೆ ಇಲ್ಲಿ ಪ್ರತಿಭಟನೆ ಮಾಡಿದ್ದು ಲಾಯಕ್ಕು ಅಂತ ಹೇಳಿದ ಮಾತನ್ನು ಹೇಳ್ತೇನೆ. ಬೀಗ ಹಾಕದಿದ್ರೆ ಯಾರಾದ್ರೂ ಒಳಗಿಂದ ಹೊಗೆ ಬಂದ್ರೆ ಏನಾದ್ರು ತೊಂದರೆ ಮಾಡಿದ್ರೆ ಆ ಭಯ ಅವರಿಗಿದೆ. ಇವರಿಷ್ಟು ಜನ ಎಮ್ ಎಲ್ ಎಗಳು ಬಂದು ಭಾರಿ ಮಾತಾಡಿದ್ರು, ಭಾರಿ ಮಾತಾಡಿದ್ರು. ಈಗ ಅದರಲ್ಲಿ ಮುಖ್ಯವಾಗಿ ಕೇಂದ್ರ ಸರ್ಕಾರ ಅವರದ್ದೇ ಸರ್ಕಾರ, ಸಿಬಿಐ ಅವರದ್ದೇ ಸಂಸ್ಥೆ, ಮೋದಿಯವರಿಗೆ ಒತ್ತಾಯ ಮಾಡಿ ತನಿಖೆಯನ್ನು ಚುರುಕುಗೊಳಿಸಿ ನ್ಯಾಯವತ್ತ ತನಿಖೆಯನ್ನು ಮಾಡಿಸಿ ಸೌಜನ್ಯರಿಗೆ ನ್ಯಾಯ ಕೊಡಿಸ್ಬೋದಿತ್ತು. ಅದು ವಿಚಾರ ಅವರಿಗೆ ಬೇಡ. ಈಗ ಸುನೀಲ್ ಕುಮಾರ್ ಬಾರಿ ಮಾತಾಡಿದರು. ಅವರು ಈ 11 ವರ್ಷದಲ್ಲೂ ಮಾಜಿ ಶಾಸಕರಾಗಿದ್ದರು, ಮತ್ತೆ ಮಂತ್ರಿ ಆಗಿದ್ದರು. ಹಾಗೇನ್ ಮಾಡಿದ್ರು ಇವರು? ಆಗ ಸೊಪ್ಪು ಕಡಿಯಲ್ಲಿ ಕೊಟ್ಟಿದ್ರ ಇವರು? ಸುನೀಲ್ ಕುಮಾರ್ ಎಲ್ಲಿ ಹೋಗಿದ್ಯಪ್ಪ ನೀನು? ಸೊಪ್ಪು ಕಡಿಯಲ್ಲಿ ಹೋಗಿದ್ದೆ. ಹೆಸರಿನಲ್ಲಿ ಏನ್ ಮಾಡ್ತಿದ್ಯಪ್ಪ? ಮಂತ್ರಿಯಾಗಿ ಮಂತ್ರಿಯಾಗಿ ಏನು ವಿಚಾರ ಪ್ರಸ್ತಾಪ ಮಾಡಿ ಬರೋದಿಲ್ಲ. ಸೌಜನ್ಯನಿಗೆ ಅನ್ಯಾಯ ಆಗಿ ಅಂತ ಹೇಳುವಂತ ವಿಚಾರ ಗೊತ್ತಿಲ್ಲ. ಬೇಡ, ಶಾಸಕ ಶಾಸಕನಾಗಿ ಬಿಡೋಣ ಇತ್ತು ಕಾರ್ಕೊಂಡು. ಆ ಸಂದರ್ಭ ಮಾತಾಡಲಿ ಕಳೆಯಿಲ್ಲ. ನೋಡಿ, ನಮ್ಮಲ್ಲೊಬ್ಬ ಶಾಸಕ ಇದೆ, ಅವ್ರಿಗೆ ನೆನಪೇ ಇಲ್ಲ ಸೌಜನ್ಯ ಯಾರು ಅಂತ ಕೇಳಿದ್ರು ಗೊತ್ತಿಲ್ಲ. ನಿನ್ನೆ ಬಂದು ಇಲ್ಲಿ ಬೊಗಳ್ತಾರೆ, ಬೊಗಳದನ್ನೇ ಬೊಗಳ್ತಾರೆ, ಬೊಗಳದನ್ನೇ ಬೊಗಳ್ತಾರೆ. ಏನ್ ಹೇಳ್ಬೇಕಿತ್ತು? ಏನ್ ಹೇಳಿ? ಇವರು ಈ ತಾಲೂಕಿನ ಪ್ರತಿನಿಧಿ ಎರಡನೇ ಬಾರಿ ಹರೀಶ್ ಪೂಂಜಾ. ಏನ್ ಮಾಡ್ತಾರೆ ಹರೀಶ್ ಪೂಜಾ? ಏನ್ ಮಾಡ್ತಾರೆ ನೀವು? ನೀವು 40% ಕೊಳ್ಳೆ ಹೊಡಿಕ್ ಹೋಗಿದ್ರ? ಇಡೀ ರಾಜ್ಯದ ಕೊಳ್ಳೆ ಹೊಡೆದಂತ ಏಕೈಕ ಒಬ್ಬ ಶಾಸಕ ಇದ್ರೆ ಕರ್ನಾಟಕ ರಾಜ್ಯದಲ್ಲಿ ಹರೀಶ್ ಪೂಂಜಾ ಅಂತ ಹೇಳಿ ಈ ಸಂದರ್ಭ ಹೊರಿಸ್ತೇನೆ ನಾನು. ಕೊಳ್ಳೆ ಹೊಡೆದ ಶಾಸಕರಲ್ಲಿ ಮುಖ್ಯಮಂತ್ರಿಗಳನ್ನು ಮಿಗಿಲಿಸಿದ ಹರೀಶ್ ಪೂಂಜಾ ಗಣ್ಯರು ಅಂತ ಹೇಳಿದ್ದು ನಾನು. ಇಂಥವ್ರು ಮಾತಾಡ್ಲಿಕ್ಕೆ ಬರಲಿಲ್ಲ, ಅವ್ರ ಹೆಸರಿನಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ಇಲ್ಲಿಯೂ ನಿನ್ನೆ ಪ್ರಸ್ತಾಪ ಮಾಡಿದ್ದಾರೆ. ಇನ್ನೊಬ್ಬರು ಕೌನ್ಸಿಲ್ ಸದಸ್ಯ ಇದ್ದಾರೆ ನಮ್ದು, ಪ್ರತಾಪ ಸಿಂಹ ನಾಯಕ. 4 ವರ್ಷ ಆಯ್ತು ಅವ್ರು ಕೌನ್ಸಿಲ್ ಮೆಂಬರ್ ಆಯ್ತು 4 ವರ್ಷದಿಂದ. ಈ 4 ವರ್ಷದಲ್ಲಿ ಕೌನ್ಸಿಲ್ನಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಅವ್ರಿಗೆ ಆಗಲಿಲ್ಲ, ಕಷ್ಟ ಆಯ್ತು. ಸೌಜನ್ಯ ಕೊಲೆ ಪ್ರಕರಣ ಕೌನ್ಸಿಲ್ ಪ್ರಾರಂಭ ಆಗಲಿಲ್ಲ, ಮಾಡಲೇ ಇಲ್ಲ. ಇನ್ನೇ ಬಂದು ಎಲ್ಲಿ ಮಾತಾಡ್ತಾರೆ? ಏನ್ ಹೇಳಿ ನನಗೆ? ಮಾತಾಡಿ ಮಾತಾಡಿ ನನಗೆ ರಕ್ಷಣೆ ಕೊಡ್ಲಿಕ್ಕೆ ಬಂದಿದ್ದಾರೆ ನಿನ್ನೆ ಬಿಜೆಪಿ ಶಾಸಕರು ಮತ್ತೆ ನಮ್ಮ ಸಂಸದರು ನಳಿನ್ ಕುಮಾರ್ ಕಟೀಲ್.
ನಿಮಗೆ ಮೋದಿ ಹತ್ರ ಹೋಗಿ ಮಾತಾಡುವ ಶಕ್ತಿನೂ ಮಾತ್ರ ಮೋದಿ ಎಲ್ಲ ಮಾತಾಡ್ಲಿಕ್ಕೆ ನಿಮಗೆ ಧೈರ್ಯ ಇಲ್ವ? ನಿಮಗೆ ಇಲ್ಲ ರೀತಿ ಹೇಳಿ ನಾನು ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನು ಮೋದಿ ಹತ್ರ ಡೆಲ್ಲಿಗೆ ಬನ್ನಿ ನಗರಕ್ಕೆ. ಮೋದಿ ಹತ್ರ ಕರ್ಕೊಂಡು ಹೋಗಿ ನಿಮ್ಮ ಇಂಟ್ರೊಡ್ಯೂಸ್ ಮಾಡಿ, ನೀವು ಇಂತವ್ರು ಇಂತಿಂತವ್ರು 10 ವರ್ಷ 15 ವರ್ಷ ಎಲ್ಲ ಎಂ ಪಿ ಎಂ ಎಲ್ ಎ ಆಗಿದ್ದವರು ಇವರಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ಇವರು ಬೀಗ ತೆಗೀರಿ, ಬೀಗ ತೆಗೆದು ಮಾತಾಡ್ಲಿಕ್ಕೆ ಹೇಳಿ ಅಂತೇಳಿ ಮೋದಿಗೆ ಹೇಳ್ತೇನೆ. ಬನ್ನಿ ನೀವು ನನ್ನ ನನಗೆ ಯಾವ ರೀತಿಯ ರಕ್ಷಣೆಯನ್ನು ಕೊಟ್ಟಿದ್ದೀರಾ ನೀವು? ನೀವು ಹೆದರಿ ಓಡೋದು, ನಿಮಗೆ ಮೋದಿ ಎದುರಲ್ಲಿ ನಿಲ್ಲುವಂಥ ಶಕ್ತಿ ಇಲ್ಲ, ನೀವು ನನಗೇನು ರಕ್ಷಣೆಯನ್ನು ಕೊಡ್ತೀರಿ? ಅವಳು ಹೆತ್ತವರಿಗೆ ನ್ಯಾಯ ಸಿಗಬೇಕು, ಈ ತನಿಖೆ ಚೆನ್ನಾಗಿ ನಡೀಬೇಕು, ಇದರಲ್ಲಿ ಯಾವುದೇ ರೀತಿಯ ಮೋಸ ವಂಚನೆ ಯಾವುದು ನಡೀಬಾರ್ದು, ಆ ರೀತಿಯ ತನಿಖೆ ನಡೀಬೇಕು ಅಂತ ಹೇಳುವಂತ ಉದ್ದೇಶದಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ಕೊಡಿ ಅಂತ ಹೇಳುವಂತ ಒತ್ತಾಯವನ್ನು ನಾನು ಮಾಡಿದ್ದೆ. ಆದರೆ ಆ ಸಂದರ್ಭ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಸಿಬಿಐ ಕೊಡ್ಲಿಕ್ಕೆ ಕೇಳಿದ್ರು. ನಾವೇ ರಾಜ್ಯದಲ್ಲೇ ತನಿಖೆ ಮಾಡುವ, ನಮ್ಮ ಪೊಲೀಸರ ಮೇಲೆ ನಮಗೆ ವಿಶ್ವಾಸ ಇದೆ, ಒಳ್ಳೆ ಪೊಲೀಸರನ್ನ ನೇಮಕ ಮಾಡಿ ಅವರ ಮುಖೇನ ನಾವು ತನಿಖೆ ಮಾಡಿಸುವ ಬಂಗೇರ ಅಂತ ಹೇಳುವಂಥ ಮಾತನ್ನು ಹೇಳಿದರು. ಸರ್, ಇದು ಸರ್ವತಾ ಸಾಧ್ಯ ಇಲ್ಲ. ನಾನು ನಿನ್ನೆ ತಾನೇ ಬೆಳ್ತಂಗಡಿಯಿಂದ ಬಂದಿದ್ದೇನೆ. ನಿನ್ನೆ ಬೆಳ್ತಂಗಡಿಯಲ್ಲಿ ಸ್ವಾತಂತ್ರೋತ್ಸವ ದಿವಸಕ್ಕಾಗಿ ನಾನು ಹೋಗಿದ್ದೆ. ಕೊನೆಯದಾಗಿ ಅಧ್ಯಕ್ಷ ಸ್ಥಾನದಲ್ಲಿ ಭಾಷಣ ಮಾಡುವ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಈಗ ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನಾಳೆ ಬೆಳಿಗ್ಗೆ ಈ ವಿಚಾರವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಸದನದಲ್ಲಿ ಪ್ರಸ್ತಾಪ ಮಾಡ್ತೇನೆ. ಮುಖ್ಯಮಂತ್ರಿಗಳು ಇದನ್ನು ಸಿಬಿಐ ಕೊಟ್ಟರೆ ನಾನು ವಾಪಸ್ ಬರ್ತೇನೆ, ಇಲ್ಲದಿದ್ದರೆ ಎಲ್ಲಿಯವರೆಗೆ ಈ ಪ್ರಕರಣವನ್ನು ಸಿಬಿಐ ಕೊಡೋದಿಲ್ವೋ ಅಲ್ಲಿಯವರೆಗೆ ನಾನು ಬೆಳ್ತಂಗಡಿಗೆ ವಾಪಸ್ ಬರೋದಿಲ್ಲ ಅಂತ ಮಾತನ್ನು ಹೇಳಿ ಬಂದಿದ್ದೇನೆ ಇರುವಂತ ಮಾತನ್ನು ನಾನು ಹೇಳಿದೆ. ಬಗೆರ ಇದೆಲ್ಲ ಒತ್ತಾಯ ಮಾಡಬೇಡ, ಇದೆಲ್ಲ ಮಾಡುವಂಥ ಸರಿಯಲ್ಲ. ನಾವು ಪೊಲೀಸರ ಮೇಲೆ ವಿಶ್ವಾಸವನ್ನು ಇಡಬೇಕು ಅಂತ ಹೇಳುವಂಥ ಮಾತನ್ನು ಮಾನ್ಯ ಸಿದ್ದರಾಮಯ್ಯನವರು ಹೇಳಿದರು. ನಾನು ಹೇಳಿದೆ ಆ ವಿಶ್ವಾಸ ಎಲ್ಲ ಹೋಗಿದೆ, ನನಗೆ ಒಂದು ವಿಶ್ವಾಸ ಉಳಿದದ್ದು ಸಿಬಿಐ ತನಿಖೆ ಮಾತ್ರ ಅಂತ ಹೇಳುವಂಥ ಮಾತನ್ನು ಹೇಳಿದೆ. ಕೊನೆಯದಾಗಿ ಎಡ್ಜಮೆಂಟ್ ಆಯ್ತು ಸದನ, ಮಾನ್ಯ ಮುಖ್ಯಮಂತ್ರಿಗಳು ಅವ್ರ ಆಫೀಸ್ಗೆ ನನ್ನ ಕರೆಸ್ಕೊಂಡ್ರು. ನಾನು ಹೋದೆ, ಒಂದೂವರೆ ಗಂಟೆ ಚರ್ಚೆ ಆಯಿತು. ಅವರಿಗೆ ಮನಮುಟ್ಟುವ ರೀತಿಯಲ್ಲಿ ನಾನು ಒಪ್ಪಿಸಿದೆ. ನೇರವಾಗಿ ಮುಖ್ಯಮಂತ್ರಿಗಳು ಸದನಕ್ಕೆ ಬಂದರು, ಸದನದಲ್ಲಿ ಈ ತನಿಖೆಯನ್ನು ಸಿಬಿಐ ಒಪ್ಪಿಸಿದೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ರು ಅಂತ ಹೇಳಿದ್ರು. ನನಗೆ ಸಂದರ್ಭದಲ್ಲಿ ನನಗೆ ಸದನದಲ್ಲಿ ನಮ್ಮ ನೆರೆಯ ಶಾಸಕಿ ಶಕ್ತಿದಳ ಶೆಟ್ಟಿಯವರು ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ, ಸೌಜನ್ಯಗಳ ಪರವಾಗಿ ಅಸೆಂಬ್ಲಿಯಲ್ಲಿ ಮಾತಾಡಿದ್ದಾರೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಟೆಲಿಫೋನ್ನಲ್ಲಿ ನಾನು ಮಾತಾಡಿ 7 ನಿಮಿಷ ನಿಮಗೆ ಮಾತಾಡಿದ್ದೇನೆ ಅಂತ ಹೇಳುವಂಥ ಮಾತನ್ನು ನೀವು ಕೇಳಿದ್ದೀನಿ. ಯಾವ ದೇವರ ಮುಂದೆ ಬೇಕಾದ್ರೆ ನಾನು ದೇವರ ಭಕ್ತ, ದೇವರ ಭಕ್ತ, ಯಾವ ದೇವರ ಯಾವ ದೇವಸ್ಥಾನದಲ್ಲಿ ಬೇಕಾದ್ರೂ ಪ್ರಮಾಣ ಮಾಡಿ ಹೇಳ್ತೇನೆ. ನಾನು ಮಹೇಶ್ ಶೆಟ್ಟಿ ತಿಮ್ಮರವಡಿಯ ಫೋನ್ನಲ್ಲಿ ಮಾತನಾಡಲೇ ಇಲ್ಲ. ಅದರಲ್ಲೂ ಕೂಡ ಹೇಳ್ತಾರೆ ಕಾಡು ಹೊಂದಿಗೆ ಗುಂಡು ಹೊಡಿಬೇಕು ಅಂತ ಬಂಗೇರ ಹೇಳ್ತಿದ್ರು. ಯಾವ ಕಾಡು ಹೊಂದಿಗೆ? ನನಗೀಗ ಕೋಬಿ ಎತ್ತಲಿಕ್ಕೆ ಆಗೋದಿಲ್ಲ, ನಾನು ಭಾರಿ ಶಿಕಾರಿ. ಹಿಂದೆ ಭಾರಿ ಶಿಕಾರಿಯಲ್ಲಿ ಹೆಂಡಿ ಹೊಡೆದಿದ್ದೀನಿ, ಯಾರು ಹೇಳಿದ್ದಾರೆ ನನಗೆ? ಅದನ್ನು ತಲೆಯಲ್ಲಿ ಇಟ್ಟುಕೊಂಡು ಗುಂಡನ್ನು ಹೀಗೆ ಹೊಡಿ, ಗುಂಡನ್ನು ಹಾಗೆ ಹೊಡಿ, ಹಂದಿಯನ್ನು ಹೊಡೆದೇ ಬಿಡು ಅಂತ ಮಾತನ್ನು ಹೊಸನ್ ಬಂದಿದ್ರು. ಯಾರಿಗೆ? ಸ್ಟಾಲಿನ್ ಅವರಿಗೆ ಹೇಳ್ತಾ ಇದ್ರು. ನೋಡಿ ನೆಗಾಡ್ತಾ ಇದ್ದಾರೆ ಅಲ್ಲಿ. ಈ ರೀತಿಯ ಕಪಟಿಗಳು, ನಾಟಕಗಳು, ಸುಳ್ಳುಗಾರರು, ಮೋಸಗಾರರು ಈ ದೇಶವನ್ನು ಹಾಳು ಮಾಡ್ತಾ ಇದ್ದಾರೆ. ಇವರಿಗೆಲ್ಲ ಪ್ರಾಯಶ್ಚಿತ್ತ ಆಗಬೇಕು ಅಂತ ಹೇಳುವಂತ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ. ಸುನೀಲ್ ಕುಮಾರ್ರೇ, ಮಾನ್ಯ ನಳಿನ್ ಕುಮಾರ್ ಕಟೀಲ್ರವರೇ, ನಿಮ್ಮ ಶಿಷ್ಯನಿಗೆ ಸ್ವಲ್ಪ ಬುದ್ಧಿ ಹೇಳಿ. ನಿಮಗೂ ಸರಿ ಇಲ್ಲ ಬುದ್ಧಿ, ಇದ್ದ ಬುದ್ಧಿ ಅಲ್ಲಾದ್ರೆ ನನಗೆ ಸ್ವಲ್ಪ ಬುದ್ಧಿ ಹೇಳಿ. ನಾಲಿಗೆ ಹರಿತೆ ಅಂತ ಹರಿ ಬಿಡಿ, ಬೇಡ ಬಿಡ್ಲಿಕ್ಕೆ ಬಿಡಬೇಡಿ. ನಾನು 78 ವರ್ಷದೇ, ನಿಮಗೆಲ್ಲ ಪಾಠ ಮಾಡುವಂಥ ಯೋಗ್ಯತೆ ನನ್ನಲ್ಲಿದೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿಗೆ ನಾನು ಪ್ರಾರಂಭದ ಹಂತದ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.